ರಂಜಿಸುವ ಆಸೆ, ಕೋಗಿಲಿಗೆ ಕೂಗಿ ಹಾಡುವ ಆಸೆ, ಹಮ್ಮರಕ್ಕೆ ಹೂವಿನ ಆಸೆ. ಆದರೆ ಈ ಕಾಳಿಂಗರಿಗೆ ಶಾಂತ ಮತ್ತು ಸೀತೆಯ ಸಮೇತ ಏ ಸವಿತಾ, ನಿತ್ಯ ರಸಪಂಚರಲ್ಲಿ ನಿನ್ನ ಭರತನಾಟ್ಯವನ್ನು ನೋಡಿ ಹೊತ್ತನಾಗಿ ಹೋಗಿದ್ದಾನೆ ಈ ಕಾಳಿಂಗ. ಯಾವ ಕಡೆ ಕಡೆಯ ಕೊಡುವಿನ ಬಂದೆಯೋ ನೀನು ರಂಗಯಾಗಿ ನಿನ್ನ ನೀಟಾದ ಮೂಗು ತನಗಳ ನೋಟಕ್ಕೆ ನಾನು ಮನಸೋತು ಹೋಗಿದ್ದೇನೆ. ಎತ್ತ ಕಚ್ಚಿದರೂ ಸಕ್ಕರೆ ಸಿಹಿ ಇದ್ದಂತೆ ಆ ಸಿಹಿಯಾದ ನಿನ್ನ ತುಟಿ ಕಚ್ಚಿ ದಾಸಗೊಳಿಸಿದರೆ ನನ್ನ ಹೆಸರು ಕಾಳಿಂಗನೇ ಅಲ್ಲ. ಪ್ಲೀಸ್ ಸರ್, ನನಗೆ ಸ್ವಲ್ಪ ದಾರಿ ಬಿಡ್ತೀರಾ? ಮೇಡಮ್, ನಿಮಗೆ ದಾರಿ ಬೇಡಬೇಕೆಂದು ಅಡ್ಡೇಸಿ ನಿಂತಿದ್ದೇನೆ. ಜಾತಕ ಪಕ್ಷಂತೆ ಕಾಯ್ತಾ ನಿಂತಿದ್ದೇನೆ. ಆತುರದಿಂದ ಎಲ್ಲಿಗೆ ಹೊರಟಿದ್ದೀರಾ? ನಾನೆಲ್ಲಿಗಾದ್ರೂ ಹೊರಟಲಿ, ಅದನ್ನು ಕೇಳಲಿಕ್ಕೆ ನೀವ್ಯಾರು? ಬೇಕಾದ ಕುಲ, ಭೀಮನಲ್ಲಿರಬೇಕಾದ ನೆಲ, ಶಕುನಿಯಲ್ಲಿರಬೇಕಾದ ಕುಲ, ಅರ್ಜುನಲ್ಲಿ ಬೇಕಾದ ನೆಲ, ಕಲೆಯನ್ನು ನನ್ನ ಬಾಯಿ ಕಟ್ಟಿಕೊಂಡಿರುವ ನನಗ ಕಾಳಿಂಗ ಅಂತಾರೆ. ಅರ್ಥಾತ್ ಶಿಕಾರಿ ರಾಜ ಅಂತಾರೆ. ಓಹೋ, ಅರ್ಥವಾಯಿತು. ನಿಮ್ಮಂತವರ ಜೊತೆ ಮಾತಾಡುವ ಅಗತ್ಯ ನನಗಿಲ್ಲ. ಇನ್ನು ಸಹಿತ ನಿನಗೆ ದಾರಿ ಬಿಡಬೇಕೆಂದರೆ ನಿನ್ನ ಕೊಳಲಿರುವ ತಾಳಿ ಇಲ್ಲಂದರೆ ನನಗೆ ತುಂಬಾ ಯಾಕೋ ರೋದನೆ ಆಗ್ತದೆ. ಈ ನಿನ್ನ ಕಾಳಿಂಗನಿಗೆ ಮನಸ್ಸು ಮಾಡಿದರೆ 178 ಎಕರೆಗೆ ಜಮೀನ್ದಾರಾಗಿ ಬರ್ತಾನೆ, ಗಂಡನಾಗಿ ಒಪ್ಪಿಕೋ. ಮಚ್ಚ ಬಾಲ್ಯ ವಿವೇಕಿ, ಹಾಗೆ ಹಿಡಿದು ಹೋಗೋ ಹೆಣ್ಣು ಮಕ್ಕಳಿಗೆ ಮದುವೆಯಾಗಿ ಎಂದು ಹೇಳುವ ನಿನ್ನ ನಾಲಿಗೆ ಸೀರಿ ಹೋಗಿದ್ದು ಎಚ್ಚರ. ಕರಿ ಕಾಳಿಗನಿಗೆ ಸವಿತಾ, ನೀನೆತ್ತಲದ ಹೆಣ್ಣು ಸವಿತಾ. ಸೀತಾ ಸಾವಿತ್ರಿ ಅಂತ ಎಂತ ಬಲವನ್ನು ಹೋಗಿದ್ದಾಳೆ ಈ ನೆಲದಲ್ಲಿ. ಅಹಲ್ಯ ದೇವಿ ಅಂತಾರೆ ಗಂಡನ ಶಾಪಕ್ಕೆ ತುತ್ತಾಗಿ ಬಿದ್ದಿದ್ದಾಳೆ. ನೆನಪಿಸಿಕೋ. ನೆನಪಿದೆಯೋ ಮೂರ್ಖ? ದೇವೇಂದ್ರನ ಬಾಯಾದ ಮೋಸಕ್ಕೆ ಮಾರು ಹೋದಳು ಅಹಲ್ಯಾಗಿ. ಅದೇ ಅವಳಿಗೆ ಮೋಸ ಮಾಡಿದ ಇಂದ್ರನ ಮೈತುಂಬ ಇವನಿ ಹುಟ್ಟಿದ್ದ ನೀನು ನೆನಪಿಸಿಕೋ. ಸುಳ್ಳು ಬಟ್ಟೆ ಇಲ್ಲದ ನಿನ್ನನ್ನು ನಿಲ್ಲಿಸಿ, ನಿತ್ತಮ್ಮಗಳನ್ನು ಚಪ್ಪರಿಸಿ, ನಿನ್ನನ್ನು ಅಪ್ಪಿ ಮುಂದನಾಗಿ ಬರ್ತಾನೆ ನಿನ್ನ ಗಂಡ. ಅದೇ ಸೀತೆಯನ್ನು ಹೊತ್ತೈದ ತನ್ನ 10 ತಲೆಯನ್ನೇ ಕಳೆದುಕೊಂಡ ಅವಳ ಗಂಡ ಬೇಡ ನನ್ನ ಮುಂದೆ. ಸವಿತಾ, ಮುಗಿಯಿತು ನಿನ್ನ ಸೀರದ ಕತೆ.
ಕರೆಯನ್ನು ಒಗೆದುಗೆಂದು ಗೆದ್ದ ಮಾತ್ರಕ್ಕೆ ಬೋಬಾಡಬೇಡ. ನಾನು ಸ್ಟೇಟ್ ರೌಡಿ ಕಾಳಿಂಗ. ನನ್ನ ತಂಟೆಗೆ ಬರಬೇಡ. ನನ್ನ ತಂಟೆಗೆ ಬರ್ದಿದ್ದಾದರೆ ನಿನ್ನ ಜೀವನ ಇಲ್ಲೇ ಮುಗುತ್ತದೆ. ಹುಷಾರ್. ಏ ಸ್ಟೇಟ್ ರೌಡಿ ಕಾಳಿಂಗ ಲಪಂಗ, ನಾನು ಯಾರು ಗೊತ್ತಲೇ? ನಿಮ್ಮಂತ ತಿರುಮಗಲಿನ ಮಕ್ಕಳಿಗೆ ಸ್ಟೇಟ್ ರೌಡಿ 10 ನಿಮಿಷದಲ್ಲಿ ನಿನ್ನ ಸಾಯಿಸಿ ಇನ್ನು ವಾಪಸ್ ಸಿಗಲಿದ್ದೀನಿ. ನಾವು ಯಾರು ಈ ಕನ್ನಡ ಗಾರ್ತಿಗೆ ಸಮಯ ಕೇಳಿ ಸುಮ್ಮನೆ ಇಲ್ಲಿಂದ ಹೊರಟು ಹೋಗಿಬಿಡು. ಚಂದ್ರ ಮೂಡಿ ಬರುದ್ರೊಳಗಾಗಿ ನಿನ್ನನ್ನು ಜೀವಂತ ಮಾಡಿ ಮುಚ್ಚಿ ಬಿಡ್ತೀನಿ ಮಗನ. ಹುಷಾರ್. ಕ್ಷಮೆ ಎಂಬ ಶಬ್ದ ನನ್ನ ಬಾಳಪುಟದಲ್ಲೇ ಬರೆದಿಲ್ಲ. ನೋಡ್ತೀನಿ ಕೊನೆಗೊಂದು ಕ್ಷಣ. ಇನ್ನು ಟೈಮ್ ಇದೆ. ಬರ್ತೀನಿ ಬಲರಾಮ್, ಬರ್ತೀನಿ. ಈ ಎಲ್ಲನೂ ನಿನ್ನ ಕೈಯಲ್ಲಿ ಕೊಟ್ಟು ಹೋಗಲಿಕ್ಕೆ ನಾನು ಹೇಳ್ಕೊಳ್ಳಲು ಹುಟ್ಟಿಲ್ಲ.